ಎಂಇಎಸ್ ವಿರುದ್ಧ ಕನ್ನಡಿಗರ ರಣಕಹಳೆ ಬೆಂಗಳೂರಿನಲ್ಲಿ ಕನ್ನಡ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸುತ್ತಾ ಇದೆ ಮೈಸೂರು ಬ್ಯಾಂಕ್ ಸರ್ಕಲ್ ನಿಂದ ಪ್ರತಿಭಟನಾ ಮೆರವಣಿಗೆ ಈಗಾಗಲೇ ಹೊರಟಿದೆ ಮೆಜೆಸ್ಟಿಕ್ ನ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ತನಕ ಕಾಲ್ನಡಿಗೆ ಎಂಇಎಸ್ ಅನ್ನ ರಾಜ್ಯದಲ್ಲಿ ನಿಷೇಧ ಮಾಡಲೇಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ತರುವಂತಹ ಕೆಲಸವನ್ನ ಕನ್ನಡಪರ ಸಂಘಟನೆಯವರು ಮಾಡ್ತಾ ಇದ್ದಾರೆ ಇಷ್ಟೇ ಅಲ್ಲ ಸದ್ಯದಲ್ಲೇ ಏನೋ ಕರ್ನಾಟಕ ಬಂದ್ ಗೆ ಕೂಡ ತೀರ್ಮಾನ ತಗೋತಾರೆ ಅದು ಇವತ್ತೇ ತೀರ್ಮಾನ ತಗೋತಾರೆ ಅಂತಕಂತ ಮಾಹಿತಿ ಇದೆ ನೋಡೋಣ ದೊಡ್ಡ ಮಟ್ಟದಲ್ಲಿ ಹೋರಾಟ ಸಾರಾ ಗೋವಿಂದ ಮುಂತಾದ ನಾಯಕರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೆಯತಾ ಇದೆ ಕನ್ನಡ ವಿಜಯ ಸೇನೆಯ ದೀಪಕ್ ಮತ್ತು ಅವರ ಗೆಳೆಯರು ಇವತ್ತು ಎಂಇಎಸ್ ಪುಣ್ಣರ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆಯನ್ನು ಇಟ್ಟುಕೊಂಡು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಕಣ್ಣನ ಆ ನಿರ್ಣಯವನ್ನು ತಗೊಂಡಿದ್ದು ಸ್ವಾಗತಾರ್ಹ ಆದರೆ ಈ ಅಧಿವೇಶನ ಮುಗಿಯೋದ್ರೊಳಗೆ ಎಂಇಎಸ್ ಸಂಘಟನೆಯನ್ನು ರಾಜ್ಯದಲ್ಲಿ ನಿಷೇಧ ಮಾಡಬೇಕು ಅಂತ ಹೇಳಿ ಇಡೀ ಕರ್ನಾಟಕದ ಕನ್ನಡಿಗರ ಒತ್ತಾಯ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಪಕ್ಷಾತೀತವಾಗಿ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷದ ನಾಯಕರು ಎಲ್ಲರೂ ಸೇರಿ ಎಂಇಎಸ್ನವರಿಗೆ ಒಂದು ವಿದಾಯವನ್ನು ಹಾಡಲೇಬೇಕು ಇದು ಕರ್ನಾಟಕದ ಕನ್ನಡಿಗರ ಕನ್ನಡ ಪರ ಹೋರಾಟಗಾರರ ಒತ್ತಾಯ ಯಾವುದೇ ಕಾರಣದಲ್ಲೂ ಎಂಇಎಸ್ನವರನ್ನ ಕೂಡಲೇ ಬಂಧಿಸಬೇಕು ಇವತ್ತು ನಮ್ಮ ಅನೇಕ ಜನ ಕನ್ನಡ ಪರ ಹೋರಾಟಗಾರರನ್ನ ಜೈಲಲ್ಲಿ ಇಟ್ಟಿದ್ದಾರೆ ಯಾಕೆ ಜೈಲಲ್ಲಿ ಇಟ್ಟಿದ್ದಾರೆ ಅವರು ಏನು ತಪ್ಪು ಮಾಡಿದ್ರು ಎಂಇಎಸ್ನವರನ್ನ ಗೂಂಡಾಗಿರಿಯನ್ನ ಎಲ್ಲಿವರೆಗೆ ನಾವು ಸಹಿಸಿಕೊಂಡು ಹೋಗಬೇಕು ಕೂಡಲೇ ರಾಜ್ಯ ಸರ್ಕಾರ ಅವರನ್ನ ಈ ಕೂಡಲೇ ಬಂಧನದಿಂದ ವಿಮುಕ್ತಿಗೊಳಿಸಿ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು ದೀಪಕ್ ಮತ್ತು ಗೆಳೆಯರು ಈ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ನಿಷೇಧ ಆಗವರೆಗೂ ಕೂಡ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ